ಆಶೀರ್ವಾದ ಮಾಡಿ. ಆಯುಷ್ಮಾನ್ ಭವ ಚೆನ್ನಾಗಿ ಬಳಪ. ಥ್ಯಾಂಕ್ ಯು. ಮದುವೆ ಮಾಡ್ಕೊಂಡು ಹೆಂಡತಿಗೆ ಮುದ್ದಾಡು ಅಂದ್ರೆ ನನ್ನನ್ನು ಮುದ್ದಾಡ್ತಿಲ್ಲಯ್ಯ. ಹೋಗ, ಸಾವಿರ ವರ್ಷ ಮದುವೆ ಆಗೋದ, 100 ವರ್ಷ ಚೆನ್ನಾಗಿ ಬಳ. ಆಂಟಿ ಶಾಲಿನಿ ಅವ್ರನ್ನ ನೀವು ಬೇಗ ರೆಡಿ ಮಾಡಿ, ಇಲ್ಲ ಅಂದ್ರೆ ನಾನು ರಚಿನ್ ಬಂದು ರಾತ್ರಿ ರಾತ್ರಿನೇ ಅವ್ರು ಹೊತ್ಕೊಂಡು ಹೋಗ್ಬಿಡ್ತೀವಿ. ನನ್ನ ಹಳೆ ಕತೆನ ಹಿಂಗ್ ಸುಳ್ಳು ಮಾಡಿ ಹೇಳಿದ್ಯಲ್ಲ. ಏನಮ್ಮ ಹೇಳ್ಬೇಕಾಗಿತ್ತು? ನನ್ನ ಮಗಳಿಗೆ ಮೊದಲೇ ಒಂದು ಮಗು ಆಗಿತ್ತು ಅಂತ ಹೇಳಿದ್ರೆ ಅವ್ರು ಒಪ್ಕೋತಾ ಇದ್ರೇನೆ? ಒಪ್ಕೊಂತಾರೋ ಇಲ್ವೋ, ಅಟ್ಲೀಸ್ಟ್ ನಾವು ನಿಜ ಹೇಳಿದ್ದೀವಿ ಅಂತ ನಾವು ನೆಮ್ಮದಿಯಾಗಿರ್ಬೋದಿತ್ತ. ನೀನ್ ಸುಮ್ಮನಿರಮ್ಮ, ನೀನೇನೋ ತಗಾದೆ ತೆಗಿಬೇಡ. ನಾವು ಅವ್ರಿಗೆ ಎಷ್ಟೆಲ್ಲ ಹೇಳಿ ಒಪ್ಸಿರೋದು ಗೊತ್ತಾ? ಇಷ್ಟಕ್ಕೂ ಇದೆಲ್ಲ ನಾನು ಹೇಳಿರೋದಲ್ಲಮ್ಮ, ನಿಮ್ಮ ಮಾವ ಆಗೋರೇ ಬಂದು ಹೀಗೀಗೆ ಹೇಳಬೇಕು ಅಂತ ಹೇಳಿಕೊಟ್ರು. ದೇವ್ರಂತ ಮನುಷ್ಯರವರು ಎಲ್ಲರೂ ಅವ್ರ ಮಗನಿಗೆ ಅಪ್ರಂಜಿ ಅಂತ ಹುಡುಕಿ ಬೇಕು ಅಂದರೆ ಇಲ್ಲಿ ಈ ಕಾಗೆ ಬಂಗಾರಕ್ಕೆ ಪಾಲಿಶ್ ಹೊಡೆದು ಶುದ್ಧ ಚಿನ್ನ ಅಂತ ಪ್ರೂವ್ ಮಾಡೋಕ್ಕೆ ಹೋಗ್ತಿದ್ದಾರೆ. ಶಾಲಿ, ಯಾಕೆ ಹಾಗೆ ಅನ್ಕೋತೀಯ? ನೀನು ಯಾವತ್ತಿದ್ರು ಶುದ್ಧ ಚಿನ್ನನೇ ಕಣೆ. ಇದೇನೇ ಮನೆ, ತಪ್ಪ ಡ್ರೆಸ್ ಆದ್ರೆ 1 ರೂಪಾಯಿ ಕೊಡಲ್ಲ. ಸ್ವಾಮಿ ಇದೇ ಮನೆ, 100 ರೂಪಾಯಿ ಕೊಟ್ಬಿಟ್ಟು ಇಳಿದೋಗಿ.